ಸೊ ಮತ್ತೆ ನಿಮಗೆ ಮೇಲಿಂದ ಸ್ವೈಪ್ ಮಾಡಿದ್ರೆ ಡು ನಾಟ್ ಡಿಸ್ಟರ್ಬ್ ಮೋಡ್ ಇದೆ, ಬ್ರೈಟ್ನೆಸ್ ಅಡ್ಜಸ್ಟ್ಮೆಂಟು, ಟೈಮರು, ಕ್ಯಾಮರಾ, ನೆಕ್ಸ್ಟ್ ಫ್ಲ್ಯಾಶ್ ಲೈಟ್ ಇದೆ, ಮತ್ತು ಸೆಟ್ಟಿಂಗ್ಸ್ ಕೊಟ್ಟಿದ್ದಾರೆ. ಕೆಳಗಡೆ ಬಂದ್ಬಿಟ್ಟು ನಿಮಗೆ ಮೆನ್ಯೂ ವ್ಯೂ ಎರಡು ಥರ ಬರುತ್ತೆ. ಇದೊಂದು ಟೈಪ್ ಲಿಸ್ಟ್ ವ್ಯೂ, ಮತ್ತು ಗ್ರಿಡ್ ವ್ಯೂ ಬೇಕಂದರೆ ಈ ಬಟನ್ನ ಸ್ಕ್ರೋಲ್ ಬಟನ್ನ ಎರಡು ಸತಿ ಪ್ರೆಸ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು ವೆದರು, AI ಟಾಕು, ಫೋನ್ ಡಯಲ್ ಸೆಟ್ಟಿಂಗ್ಸು, ಅಲಾಮು, ಬ್ರೀತು, ಎಕ್ಸಸೈಸು, ಆಕ್ಸಿಜನ್ ಸ್ಯಾಚುರೇಷನು, ಫೋನು, ಡಯಲ್ ಪ್ಯಾಡ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕಾಂಟ್ಯಾಕ್ಟ್ ಮತ್ತು BP ಮಾನಿಟರ್ ಇದೆ. ಮತ್ತು ಅದೇ ಟೈಮರ್ ಇದೆ, ಮತ್ತು ಸ್ಲೀಪು ಎಲ್ಲ ಕೊಟ್ಟಿದ್ದಾರೆ ಇಲ್ಲೂ. ಮತ್ತು ಫೈಂಡ್ ಫೋನ್ ಇದೆ. ನೀವು ಇದನ್ನು ಪ್ರೆಸ್ ಮಾಡಿದ್ರೆ ಸಾಕು, ಮೊಬೈಲ್ ಎಲ್ಲೇ ಇದ್ದರೂ ಒಳ್ಳೆ ರಿಂಗ್ ಆಗ್ತಾಯಿದೆ, ಕೇಳಿಸ್ಬೋದು ನಿಮಗೆ. ಮತ್ತು ಇದು ಬಂದ್ಬಿಟ್ಟು ಸ್ಪೋರ್ಟ್ಸ್ ಮೋಡು. ಮೆಸೇಜಸ್ ಎಲ್ಲ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಬರುತ್ತೆ. ಕ್ಯಾಮ್ರಾ ಶಟರ್ ಇದೆ, ಗೇಮ್ಸ್ ಇದೆ, ಇದೊಂದಿದೆ, ಮತ್ತು ಪ್ಯಾಡಲ್ ಥಂಡರ್ಶಿಪ್ ಇದೆ, ಮತ್ತು ಯಂಗ್ ಬರ್ಡ್ ಇದೆ. ಚೆನ್ನಾಗಿದೆ, ಒಂಥರ ಫೋನ್ ತುಂಬ ಅಟ್ರಾಕ್ಟಿವ್ ಆಗಿದೆ. ಒಳ್ಳೆ ಪ್ರೈಸಿಗೆ ಸಿಗುತ್ತೆ ಫ್ಲಿಪ್ಕಾರ್ಟಲ್ಲಿ. ಮತ್ತು ಇನ್ನೇನು ಸ್ಪೆಷಾಲಿಟಿ ಇದ್ರದ್ದು, ಮ್ಯೂಸಿಕ್ ಪ್ಲೇ ಮಾಡ್ತಾ ಇರಬೇಕಾದ್ರೆ ಬೇಕಾದ್ರೆ ಯೂಟ್ಯೂಬ್ ಪ್ಲೇ ಆಗ್ತಾಯಿದ್ರೆ ಅಲ್ಲೇ ಪ್ಲೇ ಪಾಸ್ ಮಾಡ್ಬೋದು, ವಾಲ್ಯೂಮ್ ಅಡ್ಜಸ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಬೆಸ್ಟ್ ಕಂಪೇರ್ ಟು ನಾಯ್ಸು. ಆಮೇಲೆ ಡಿಸ್ಪ್ಲೇಗೆಲ್ಲ ಕಂಪೇರ್ ಮಾಡಿದ್ರೆ ತುಂಬ ಬ್ರೈಟ್ ಆಗಿದೆ ಸ್ಕ್ರೀನು. ಸೊ ಇವಾಗ ಗ್ರಿಡ್ ವ್ಯೂವಲ್ಲಿದೆ, ನಾನು 2 ಟೈಮ್ಸ್ ಇದನ್ನು ಪ್ರೆಸ್ ಮಾಡಿದ್ರೆ ಲಿಸ್ಟ್ ವ್ಯೂ ಬರುತ್ತೆ ನೋಡಿ. ಇಲ್ಲಿ ಸ್ಪೋರ್ಟ್ಸು ಮೋಡೆಲ್ಲ ಕೊಟ್ಟಿದ್ದಾರೆ, ಸ್ಟೆಪ್ಸು, ಡಿಸ್ಟೆನ್ಸು, ಕ್ಯಾಲೋರೀಸ್ ಎಲ್ಲ. ಫೋನ್ ಇದರಲ್ಲಿ ರೀಸೆಂಟ್ ಕಾಲ್ಸ್ ಎಲ್ಲ ಇರುತ್ತೆ. ಡಯಲ್ ಪ್ಯಾಡ್ ಕೊಟ್ಟಿದ್ದಾರೆ, ತುಂಬ ಸ್ಮೂತಾಗಿ ವರ್ಕ್ ಆಗುತ್ತೆ. ಮತ್ತು ಫೇವ್ರೇಟ್ ಕಾಂಟ್ಯಾಕ್ಟ್ಸ್ನ ಆ್ಯಡ್ ಮಾಡ್ಬೋದು ನೀವು. ಸ್ಲೀಪು, HR, ಹಾರ್ಟ್ ರೇಟ್ ಇದೆ, BP ಮಾನಿಟರು, SpO2, ಎಕ್ಸಸೈಸು, ವಾಕಿಂಗ್, ರನ್ನಿಂಗ್, ಸೈಕ್ಲಿಂಗ್, ಸ್ಕಿಪ್ಪಿಂಗ್, ಬ್ಯಾಡ್ಮಿಂಟನ್, ಬಾಸ್ಕೆಟ್ಬಾಲ್, ಫುಟ್ಬಾಲ್, ಕ್ಲೈಂಬಿಂಗ್, ಟೆನ್ನಿಸ್, ರಗ್ಬಿ, ಗಾಲ್ಫ್, ಯೋಗ, ಡ್ಯಾನ್ಸಿಂಗ್, ಇಂಡೋರ್ ಸೈಕ್ಲಿಂಗ್ ಎಲ್ಲ ಎಷ್ಟೊಂದು ಕೊಟ್ಟಿದ್ದಾರೆ. ರೋಯಿಂಗು, ಕ್ರಿಕೆಟು ಎಕ್ಸ್ಟ್ರಾ ಆ್ಯಡ್ ಕೂಡ ಮಾಡ್ಕೊಬೋದು ನೀವು. ನೆಕ್ಸ್ಟ್ ವೆದರ್ ತೋರಿಸುತ್ತೆ ಅಕ್ಯುರೇಟಾಗಿ. ಮೆಸೇಜಸ್ ಮತ್ತು AI ವಾಯ್ಸು ನೋಡಿ. ಫಸ್ಟ್ ಟ್ಯಾಪ್ ಮಾಡಿಬಿಟ್ಟು ಆಮೇಲೆ ಇದು ಮಾಡಬೇಕು. ಓಪನ್